ಹೈ ವೋಲ್ಟೇಜ್ ವಿದ್ಯುತ್ನಿಂದಾಗಿ 5-6 ಮನೆಗಳ ಗೃಹೋಪಯೋಗಿ ವಸ್ತುಗಳು ಸುಟ್ಟಿರುವ ಘಟನೆ ಕಾರವಾರದ ಹೆಸ್ಕಾಂ ಕಚೇರಿಯ ಮುಂಭಾಗದ ಕಾಲೋನಿಯಲ್ಲಿ ನಡೆದಿದೆ. ಹೆಸ್ಕಾಂ ಕಚೇರಿಯ ಬಳಿ ಇದ್ದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಅನ್ನು ವಿಭಾಗೀಯ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಅನ್ನು ಕಚೇರಿಯ ಮುಂಭಾಗದ ಕಾರಣಿಯಲ್ಲಿ ಅಳವಡಿಸಲಾಗುತ್ತಿತ್ತು. ಈ ವೇಳೆ ಹೈ ವೋಲ್ಟೇಜ್ ವಿದ್ಯುತ್ ಪ್ರವಾಹ ವಹಿಸಿದ್ದೆ. ಇದರಿಂದಾಗಿ 5-6 ಮನೆಗಳ ಗೃಹೋಪಯೋಗಿ ವಸ್ತುಗಳು ಸುಟ್ಟಿದೆ. ಇದನ್ನು ಕೇಳಲು ಹೋದ ಸ್ಥಳೀಯ ನಿವಾಸಿಗಳಿಗೆ ಹೆಸ್ಕಾಂ ಅಧಿಕಾರಿಗಳು ಸೂಕ್ತ ಉತ್ತರ ನೀಡದೆ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ಆರೋಪಿಸಿದರು. ಈ ಬಗ್ಗೆ ಮಾತನಾಡಿದ ಹೆಸ್ಕಾಂ ಅಧಿಕಾರಿ ಹಾಗೂ ಸಿಬ್ಬಂದಿ, ಒಮ್ಮೆ ವಿದ್ಯುತ್ ಹೈ ವೋಲ್ಟೇಜ್ ಬಂದಿತ್ತು, ಅದನ್ನು ಸರಿಪಡಿಸಿದ್ದೇವೆ. ಹೊಸ ಟ್ರಾನ್ಸ್ಫಾರ್ಮರ್ ಆಗಿದ್ದರಿಂದ ಹೀಗಾಗಿದೆ ಎಂದು ತಿಳಿಸಿದ್ದಾರೆ. ಕೆನರಾ ಪ್ರಸ್ಗಾಗಿ ದೇವರಾಜ್ ನಾಯ್ಕ್, ಕಾರವಾರ.